ನಿಮಗೆ ರಜೆ ಇಲ್ಲ ಆದರೆ ಒಂದು ಜಾಗಕ್ಕೆ ಹೋಗಬೇಕು ಅಂತ ಆದರೆ ನೀವು ಪ್ಲ್ಯಾನ್ ಮಾಡ್ಬೋದು. ಇಲ್ಲಿ ಬೆಳಿಗ್ಗೆ ಹೊತ್ತಲ್ಲಿ ಬಂದರೆ ನೀವು ಸಂಜೆ ಹೋಗ್ಬೋದು. ನೋಡಿ ಎಲ್ಲ ಮಣಿಪಾಲ್ ತಮಿಳ್ನಾಡು. ಹಾಯ್ ಗಾಯ್ಸ್, ನೀವು ಬಸ್ಸಲ್ಲಿ ಕೂಡ ಬರ್ಬೋದು. ಹೆಬ್ರಿ ಆಗುಂಬೆ ಹೋಗುವಂಥ ಬಸ್ಸಲ್ಲಿ ಬಂದು ತುಂಬ ಸ್ಕಿಡ್ ಆಗ್ತದೆ ಇಲ್ಲಿ. ಮೋಸ್ಟ್ಲಿ ಜೀಪ್ ಬರಬೇಕು, ಜೀಪ್ ಅವರಿಗೆ ಬಿಸ್ನೆಸ್ ಬೇಕಂತಲೇ ಈ ಥರ ಮಾಡಿರಬಹುದು, ಯಾರಿಗೊತ್ತು. ಅಲ್ಲಿ ಒಬ್ಬರು ಗಾಡಿಯಲ್ಲಿ ಬಿದ್ದರೂ ಕೂಡ ತುಂಬ ಲೀಚ್ ಉಂಟು. ಮತ್ತು ಫಾಲ್ಸಿಗೆ ಹೋಗುವಂಥ ದಾರಿ ಈ ಕಡೆಯಿಂದ ಇನ್ನೂ 2 ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಸೊ ಬ್ರಹ್ಮಾವರದಲ್ಲಿ ಟೀಗೆ ನಿಲ್ಲಿಸಿದ್ವಿ. ಸೊ ಇಲ್ಲೇ ಸುಮಾರು 1 ಗಂಟೆ ಹೊತ್ತಾಯಿತು. ಟೈಮ್ ಈಗ 8 ಗಂಟೆ ಆಯಿತು. ಈಗ ಇಲ್ಲಿಂದ ಹೆಬ್ರಿ ಕಡೆ ಹೋಗುವಂಥದ್ದು. ಸೊ ನಾವು ಮಣಿಪಾಲಾಗಿ ಹೆಬ್ರಿ ಹೋಗೋದು ಯಾವತ್ತು ನಾರ್ಮಲಿ, ಆದರೆ ಈ ಸಲ ಉಡುಪಿಯಾಗಿ ಬ್ರಹ್ಮಾವರ ಹಾಗೆ ಹೋಗ್ತಾ ಇದ್ದೇವೆ. ಯಾಕಂದರೆ ನಾವು ಲಾಸ್ಟ್ ಟೈಮ್ ಮೊನ್ನೆಷ್ಟೇ ಆ ರೂಟಿಂದ ಬಂದ್ವಿ, ಆಗ ಅಲ್ಲಿ ರೋಡ್ ರಿಪೇರಿ ಆಗ್ತಾ ಇದೆ. ಸೊ ಹಾಗಾಗಿ ಆ ರೋಡಲ್ಲಿ ಬೇಡ, ಈ ಕಡೆ ಬ್ರಹ್ಮಾವರ ಆಗಿ ಹೋಗುವ, ಒಂದು ಹೊಸ ರೂಟನ್ನು ಎಕ್ಸ್ಪ್ಲೋರ್ ಮಾಡುವಂಥ ಈ ರೂಟಲ್ಲಿ ಹೋಗ್ತಾ ಇದ್ದೇವೆ. ಕ್ಲೌಸ್ ಒಳಗಡೆ ಉಂಟಾ ಅಂತ. ಈಗ ಈ ಸ್ಟ್ರೈಟ್ ರೋಡ್ ಹೋಗಿ ಬ್ರಹ್ಮಾವರದಲ್ಲಿ ರೈಟ್ ತೆಗಿಬೇಕಾಗುತ್ತೆ. ಸೊ ಈಗ ಬ್ರಹ್ಮಾವರದಿಂದ ಹೆಬ್ರಿ ಕಡೆ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಆ ರೋಡನ್ನು ಯಾಕೆ ಚೂಸ್ ಮಾಡಲಿಲ್ಲ ಅಂದರೆ, ಉಡುಪಿ ಮಣಿಪಾಲ್ ಆಗಿ ಹೆಬ್ರಿ ಹೋಗುವಂಥ ರೂಟ್ ಯಾಕೆ ಚೂಸ್ ಮಾಡಲಿಲ್ಲ ಅಂದರೆ, ಅಲ್ಲಿ ರೋಡ್ ರಿಪೇರಿ ಆಗ್ತಾ ಉಂಟು ಅಂತ. ಸೊ ಇಲ್ಲಿ ನೋಡಿದರೆ ಇಲ್ಲಿ ಕೂಡ ರಿಪೇರಿ ಆಗ್ತಾ ಉಂಟು, ಆದರೆ ಇಲ್ಲಿ ಆ ರೋಡ್ನಷ್ಟು ಕೆಟ್ಟದೇನಿಲ್ಲ. ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ರಿಪೇರಿ ಆಗ್ತಾ ಉಂಟು, ಅಂದರೆ ದ್ವಿಪಥ ಆಗ್ತಾ ಉಂಟು ರೋಡ್. ಹಾಗಾಗಿ ಯತಿಯವರು ಮುಂದೆ ಹೋಗಿದ್ದಾರೆ, ನಾನೊಂದು ಪೆಟ್ರೋಲ್ ಹಾಕಿಸಕ್ಕೆ ನಿಲ್ಲಿಸಿದೆ. ಸೊ ಹಾಗೆ ಮಿಸ್ ಆದರು. ಹೆಬ್ರಿ ಅಂದರೆ ಒಂದು ವೆಸ್ಟರ್ನ್ ಘಾಟ್ಸ್ ರೇಂಜಲ್ಲಿ ಬರುವಂಥದ್ದು. ಸೊ ಹಾಗಾಗಿ ಫುಲ್ ಗ್ರೀನ್ ಇರ್ತದೆ. ಅದು ವೈಲ್ಡ್ ಲೈಫ್ ಸ್ಯಾಂಚುರಿ ನಾವು ಹೋಗುವಂಥ ಸ್ಥಳ. ಆಗಲೇ ಹೇಳಿದ ಹಾಗೆ ನಾವೀಗ ಕೂಡ್ಲು ತೀರ್ಥ ಕಡೆ ಹೋಗ್ತಿದ್ದೇವೆ. ಸೊ ಈ ಕೂಡ್ಲು ತೀರ್ಥ ಉಡುಪಿಯಿಂದ 34 ಕಿಲೋಮೀಟರ್ ದೂರದಲ್ಲಿ ಆಗುತ್ತೆ. ಸೊ ಮಂಗಳೂರಿಂದ ಅಂತ ಹೇಳೋದಾದರೆ ಮಂಗಳೂರು ಟು ಕೂಡ್ಲು ತೀರ್ಥ ನಿಮಗೆ ಟೋಟಲ್ ಆಗಿ 100 ಕಿಲೋಮೀಟರ್ಸ್ ಹತ್ತಿರ ಆಗುತ್ತೆ. ನೀವೇನಾದರೂ ಪ್ಲ್ಯಾನ್ ಮಾಡ್ತಿದ್ರೆ 1 ಡೇಯಲ್ಲಿ ಹೋಗ್ಕೊಂಡು ಬರ್ಬೋದು. ನಿಮಗೆ ರಜೆ ಇಲ್ಲ ಆದರೆ ಒಂದು ಜಾಗಕ್ಕೆ ಹೋಗಬೇಕು ಅಂತ ಆದರೆ ನೀವು ಈ ಕೂಡ್ಲು ತೀರ್ಥ ಪ್ಲ್ಯಾನ್ ಮಾಡ್ಬೋದು. ಯಾಕಂದರೆ ಇಲ್ಲಿ ಬೆಳಿಗ್ಗೆ ಹೊತ್ತಲ್ಲಿ ಬಂದರೆ ನೀವು ಸಂಜೆ ಹೋಗ್ಬೋದು. ಯಾವ ಕಡೆ? ಇದೇ ಕಡೆ. ಸೊ ಸಂಜೆ ವಾಪಸ್ ಹೋಗ್ಬೋದು. ಕೂಡ್ಲು ತೀರ್ಥ ಅಂದರೆ ಒಂದು ಜೋಗ್ ಫಾಲ್ಸ್ ಥರನೇ ಉಂಟು, ಅಂದರೆ ತುಂಬ ಮೇಲಿಂದ ಧುಮ್ಮುಕ್ಕುವ ನೀರು ಅದು. ಸೊ ಹಾಗಾಗಿ ಒಂದು ಜೋಗ್ ಫಾಲ್ಸ್ ಅಂತಲೇ ಹೇಳ್ಬೋದು. ಆದರೆ ಜೋಗ್ ಫಾಲ್ಸ್ ಅಷ್ಟು ಮೇಲಿಂದಿಲ್ಲ, ಬಟ್ ನಾವು ನೋಡಿದ್ದಂತಹ ಮಂಗಳೂರಿನ ಆಸುಪಾಸು ಅಥವಾ ಚಿಕ್ಕಮಂಗ್ಳೂರು ರೇಂಜಲ್ಲಿರುವಂತಹ ವಾಟರ್ಫಾಲ್ಸಲ್ಲಿ ಇದೇ ಒಂದು ತುಂಬ ಎತ್ತರದಲ್ಲಿ 300 ಫೀಟಲ್ಲಿ ಇರುವಂಥ ವಾಟರ್ಫಾಲ್ಸ್ ಇದು. ಹಾಗಾಗಿ ಇದನ್ನು ಅಷ್ಟೊಂದು ಸ್ಪೆಷಲ್ ಮಾಡ್ತದೆ. ಈ ವಾಟರ್ಫಾಲ್ಸನ್ನು ಕೂಡ್ಲು ತೀರ್ಥ ಅಂತ ಕೂಡ ಕರೀತಾರೆ, ಹಾಗೆಯೇ ಸೀತಾ ಫಾಲ್ಸ್ ಅಂತ ಕೂಡ ಕರೀತಾರೆ. ಯಾಕಂದರೆ ಸೀತಾ ನದಿ ಹುಟ್ಟುವಂಥ ಜಾಗದಲ್ಲಿ ಇರುವಂತಹ ಈ ಫಾಲ್ಸ್ ಸೀತಾ ನದಿಯ ಮೊದಲನೇ ವಾಟರ್ಫಾಲ್ಸ್ ಅಂತ ಕೂಡ ಹೆಮ್ಮೆ ಪಡೆದಿದೆ. ಈ ಕೂಡ್ಲು ತೀರ್ಥದ ಸ್ವಲ್ಪ ಮೇಲೆ ಮಂಗತೀರ್ಥ ಅಂತ ಕೂಡ ಒಂದು ವಾಟರ್ಫಾಲ್ಸ್ ಉಂಟು. ಮಂಗತೀರ್ಥ ಅಂತ ಯಾಕೆ ಹೆಸರು ಬಂತು ಅಂತ ಹೇಳಿದರೆ, ಅಲ್ಲಿ ತುಂಬ ಮಂಗಗಳಿದೆ ಅಂತೆ. ಸೊ ಹಾಗಾಗಿ ಸ್ಥಳೀಯರು ಅದನ್ನು ಮಂಗತೀರ್ಥ ಅಂತ ಕರೀತಾರೆ. ಸೊ ಹೆಬ್ರಿ ಅಂತ ಹೇಳಿದ ತಕ್ಷಣವೇ ನಮಗೆಲ್ಲ ಮನಸ್ಸಿಗೆ ಬರುವಂಥ ಚಿತ್ರ ಇದೆ, ಈ ಥರ ಗ್ರೀನರಿ, ಲಶ್ ಗ್ರೀನರಿ ಮತ್ತು ಕಾಡು ಪ್ರದೇಶ. ಯಾಕಂದರೆ ಆಗುಂಬೆ ಹತ್ತಿರ ಇರೋದರಿಂದ ಗ್ರೀನರಿ ನೋಡಲಿಕ್ಕೆ ಸಿಗುತ್ತೆ. ಕೂಡ್ಲು ತೀರ್ಥ ಫಾಲ್ಸ್ ಓಪನ್ ಆಗೋದು 9 ಗಂಟೆಗೆ. 9 ಗಂಟೆಯಿಂದ 3 ಗಂಟೆವರೆಗೆ ಓಪನ್ ಇರುತ್ತೆ ಎಂಟ್ರಿಗೆ. ಸೊ ನೀವೇನಾದರೂ ಒಳಗಡೆ ಹೋದರೆ ನೀವು 4 ಗಂಟೆ ಹೊತ್ತಿಗೆ ರಿಟರ್ನ್ ಬರಬೇಕಾಗುತ್ತೆ. ಮತ್ತು ಪ್ಲ್ಯಾಸ್ಟಿಕ್ ಏನು ತಗೊಂಡು ಹೋಗೋಕ್ಕಿಲ್ಲ. ನಾನು ಲಾಸ್ಟ್ ಕೂಡ್ಲು ತೀರ್ಥಕ್ಕೆ ಬಂದದ್ದು 2017 ನಾನು ಕಾಲೇಜಲ್ಲಿರುವಾಗ ಬಂದಂಥದ್ದು. ತದನಂತರ ಯಾವತ್ತೂ ಬರಲಿಲ್ಲ. ಬಟ್ ಫೋಟೋಸ್ ಎಲ್ಲ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಗೂಗಲಲ್ಲೆಲ್ಲ. ತುಂಬ ಒಳ್ಳೆ ಫಾಲ್ಸ್. ಮತ್ತು ಈಗ ಮಳೆಗಾಲ ಕೂಡ ಹೌದು, ಯಾಕೆಂದರೆ ಮಂಗಳೂರಲ್ಲೆಲ್ಲ ಮಳೆ ಇಲ್ಲ, ಆದರೆ ಇಲ್ಲಿ ಇದು ಫಾರೆಸ್ಟ್ ರೇಂಜ್ ಆಗಿರೋದ್ರಿಂದ ಮತ್ತು ಆಗುಂಬೆ ರೈನ್ ಫಾರೆಸ್ಟ್ ಆಗಿರೋದ್ರಿಂದ ನೀರು ಜಾಸ್ತಿ ಇರುತ್ತೆ.
ಕೂಡ್ಲು ತೀರ್ಥ ಫಾಲ್ಸಿಗೆ ಹೆಬ್ರಿಂದ ಸ್ವಲ್ಪ ಮುಂದೆ ಬಂದು ರೈಟಿಗೆ ಹೋಗಬೇಕು. ನೋಡಿ ಇಲ್ಲಿ ಈ ಥರ ದ್ವಾರ ಉಂಟು, ದುರ್ಗಾ ಪರಮೇಶ್ವರಿ ಸೀತಾ ನದಿ ದೇವಸ್ಥಾನ, ಒಂದು ದೇವಸ್ಥಾನ ಉಂಟು. ಸೊ ಇಲ್ಲಿಂದ 15 ಕಿಲೋಮೀಟ್ರ್ ಉಂಟು ಸೀತಾ ನದಿಗೆ. ನೀವು ಬಸ್ಸಲ್ಲಿ ಬಂದರೆ ಅಲ್ಲಿ ನೋಡಿದಾಗೆ ಆಟೋ ಮತ್ತು ಜೀಪ್ ವ್ಯವಸ್ಥೆ ಕೂಡ ಉಂಟು. ಸೊ ಈ ಜಾಗದ ಹೆಸರೇ ಸೀತಾ ನದಿ. ಇನ್ನೂ ಕೂಡ 15 ಕಿಲೋಮೀಟ್ರ್ ಉಂಟು ಈ ವಾಟರ್ ಫಾಲ್ಸಿಗೆ. ಫುಲ್ ಇನ್ನೇನು ಟ್ರಾಫಿಕ್ ಏನಿಲ್ಲ, ಫುಲ್ ನೇಚರ್ ಮಧ್ಯೆ ಎಂಜಾಯ್ ಮಾಡಿ ಹೋಗುವಂಥದ್ದು. ಸೊ ಈ ವಿಡಿಯೋ ನೋಡಿ ನೀವೇನಾದರೂ ಕೂಡ್ಲು ತೀರ್ಥಕ್ಕೆ ಬರ್ತೀರಂತ ಆದರೆ ನೀವು ಬಸ್ಸಲ್ಲಿ ಕೂಡ ಬರ್ಬೋದು. ಹೆಬ್ರಿ ಆಗುಂಬೆ ಹೋಗುವಂಥ ಬಸ್ಸಲ್ಲಿ ಬಂದು ಸೀತಾ ನದಿಯಲ್ಲಿ ಇಳ್ಕೊಂಡು ಅಲ್ಲಿಂದ ಜೀಪ್ ಮುಖಾಂತರ ಅಥವಾ ಆಟೋ ಮುಖಾಂತರ ನೀವು ಕೂಡ್ಲು ತೀರ್ಥ ವಾಟರ್ ಫಾಲ್ಸ್ ಕಡೆ ಹೋಗ್ಬೋದು. ಆದರೆ ನಾವು ಬೈಕಲ್ಲಿ ಹೋಗ್ತಾ ಇದ್ದೇವೆ. ಸೊ ಬೈಕ್ ಅಥವಾ ನಿಮ್ಮ ಹತ್ರ ಪ್ರೈವೇಟ್ ವೆಹಿಕಲ್ ಇದ್ದರೆ ಇನ್ನೂ ಒಳ್ಳೆಯದು. ಯಾಕಂದರೆ ನಿಮಗೆ ಬೇಕಾದಷ್ಟು ಟೈಮ್ ನೀವು ನೀರಲ್ಲಿ ಅಥವಾ ವಾಟರ್ ಫಾಲ್ಸಲ್ಲಿ ಸ್ಪೆಂಡ್ ಮಾಡ್ಬೋದು. ಸೊ ನಿಮ್ಮ ಹತ್ರ ಪ್ರೈವೇಟ್ ವೆಹಿಕಲ್, ಸೊ ನೀವು ಪ್ರೈವೇಟ್ ವೆಹಿಕಲ್ ಕಾರ್ ಅಥವಾ ಬೈಕಲ್ಲಿ ಬಂದರೆ ಒಳ್ಳೆಯದು. ಯಾಕಂದರೆ ನಿಮಗೆ ಬೇಕಾದಷ್ಟು ಸಮಯ ನೀವು ಈ ಜಲಪಾತದಲ್ಲಿ ಆಟ ಆಡ್ಬೋದು. ಸೊ ಜಲಪಾತದಲ್ಲಿ ಸಮಯವನ್ನು ಕಳೆಯಬೋದು. ಸೊ ನೀವೇನಾದರೂ ಬಸ್ಸಲ್ಲಿ ಬಂದರೆ ಇಷ್ಟು ಸ್ವಲ್ಪ ಹೊತ್ತು ಮಾತಾಡಿ, ಯಾಕಂದರೆ ಬಸ್ ಟೈಮಿಂಗ್ಸ್ ಇರುತ್ತಲ್ಲ, ಹಾಗಾಗಿ 15 ಕಿಲೋಮೀಟ್ರ್ ಉಂಟು ಮಾರೆ. ಹಸಿವಾಗ್ತಾ ಉಂಟು, ಬೆಳಗ್ಗೆ ತಿಂದೆ ಆದರೂ ಹಸಿವಾಗ್ತದೆ. ಇವತ್ತು ಶನಿವಾರ ಕೂಡ, ಮತ್ತು ಇವತ್ತು ಶನಿವಾರ ಕೂಡ ತುಂಬ ಟೂರಿಸ್ಟ್ಗಳಿರ್ತಾರೆ. ಮತ್ತು 4 ದಿನ ಕಂಟಿನ್ಯೂಸ್ ರಜೆ ಇರೋದ್ರಿಂದ ಟ್ರಾವೆಲರ್ಸ್ ಅಥವಾ ರೈಡರ್ಸ್ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರೆ. ವಾವ್, ಹಿಂದೆ ನೋಡಿ ಅದು ಆಗುಂಬೆ, ಅದು ನಾವು ಮುಂದೆಗಡೆ ಏನು ನೋಡ್ತಿದ್ದೇವೆ ಅದು ಆಗುಂಬೆ ಹಿಲ್ಸ್. ಎಲ್ಲ ಕಾಫಿ, ರಬ್ಬರ್ ತೋಟಗಳು. ಜುಪಿಟರ್ ಮಳನನಯ ಚಂದಿರನೆ ನೋಕಿ ನಿಕ್ಕು. ಈ ಟಾಪ್ ಬಾಕ್ಸ್ ತುಂಬ ಸೌಂಡ್ ಮಾಡ್ತಾ ಉಂಟಲ್ಲ. ನೋಡಿ ಫುಲ್ಲು ರಬ್ಬರ್ ತೋಟ. ಮುಂದೆ ಒಂದು ಗಾಡಿ ಹೋಗ್ತಾ ಉಂಟು, ಅದು ಕೂಡ ಕೂಡ್ಲು ತೀರ್ಥ ಫಾಲ್ಸಿಗೆ ಏನಂತ. ಇವರಲ್ಲ, ಇದು ನಮ್ಮವರೇ. ಅದು ನಾನು ಆಗ ಹೇಳಿದೆ, ಮೈನ್ ರೋಡಿಂದ ಕೂಡ್ಲು ತೀರ್ಥ ಫಾಲ್ಸಿಗೆ 3-4 ಕಿಲೋಮೀಟ್ರ್ ಉಂಟು ಅಂತ. 3-4 ಕಿಲೋಮೀಟ್ರ್ ಅಲ್ಲ, 15 ಕಿಲೋಮೀಟ್ರ್ ಉಂಟು. ಆದರೆ ರೋಡ್ ಸರಿ ಉಂಟು, ಅಂದರೆ ಕರೆಕ್ಟ್ ಪ್ರಾಪರ್ ರೋಡ್ ಉಂಟು. ಬಟ್ ಆಫ್ ರೋಡ್ ಉಂಟು ಅಂತ ಹೇಳಿದಾಗೆ ಆಯಿತು ಕೆಲವರು. ದನ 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 ಕಾಡು ತುಂಬ ದನ, ಕಾಲನೆತ್ತಿ ಕುಣಿಯುತ್ತಿತ್ತು ದಂತನಾತನ.
ನೋಡಿ ಎಲ್ಲ ಮಣಿಪಾಲ್ ತಮಿಳ್ನಾಡು. ಹಾಯ್ ಗಾಯ್ಸ್, ಹಾಯ್. ಸೊ ಎಲ್ಲ ಮಣಿಪಾಲ್ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ. ಸುಮಾರು ಜನ ಇರ್ತಾರೆ ಇವತ್ತು, ಸ್ಯಾಟರ್ಡೇ ಆಗಿರೋದ್ರಿಂದ ಸುಮಾರು ಜನ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಬ್ಬ ಅಜಂತ ಮರೆ ಎಲೆಯ ಹಾವು ಥರ ಆಡ್ತಾಯಿತ್ತು. ಕೂಡ್ಲು ಫಾಲ್ಸ್ ಈ ಕಡೆ, ಹನುಮಂತ ದೇವಸ್ಥಾನ ಮೇಗುಡ್ಡೆ ಆ ಕಡೆ. ಅಂದರೆ ದೇವಸ್ಥಾನಕ್ಕೆ ಈಗ ಹೋಗೋದು ಬೇಡ, ನಾನ್ ವೆಜ್ ತಿಂದಾಗೆ. ಕಾರಲ್ಲಿ ಬಂದರೆ ಬರ್ಬೋದು, ಈ ರೋಡಲ್ಲಿ ಬರ್ಬೋದು. ಆದರೆ ಮುಂದೆ ರೋಡ್ ಇದೇ ಥರ ಇದೆಯಾ ಅಲ್ಲ ಸಂಪೂರ್ಣ ಹದಗಟ್ಟಿದೆಯಾ ಅಂತ ಗೊತ್ತಿಲ್ಲ. ನೋಡುವ, ಹೇಳ್ತೇನೆ ನಾವು ಆಚೆ ಹೋಗುವಾಗ. ಸೊ ಈ ರೋಡ್ ಅದೇ ನೋಡಿ, ಇದು ಕಂಪ್ಲೀಟ್ ಆಫ್ ರೋಡ್. ಈಗ ಮೀಡಿಯಮ್ ಅಲ್ಲ, ಇದು ಈಸಿ, ಕಾರೆಲ್ಲ ಆರಾಮ್ಸೆ ಬರ್ತದೆ ಇದರಲ್ಲಿ. ಆದರೆ ಈಗ ಮೀಡಿಯಮ್ ಸ್ಟಾರ್ಟ್ ಆಗ್ತದೆ ಸ್ವಲ್ಪ ಸಮಯದಲ್ಲಿ. ನೋಡಿ ಮೀಡಿಯಮ್ ಬಂತು, ಇದು ಮೀಡಿಯಮ್. ಇನ್ನು ಕಂಪ್ಲೀಟ್ ಆಫ್ ರೋಡ್ ಎಲ್ಲ ಮೀಡಿಯಮ್. ಕಾರಿಗೆ ಎಕ್ಸ್ಪಲ್ಸಿಗೆ ಪರವಾಗಿಲ್ಲ, ಇದು ಈಸಿಯೇ. ಕಾರೆಲ್ಲ ಆದರೆ ಕಷ್ಟ. ಸೊ ಹಾಗಾಗಿ ಇಲ್ಲಿ ಜಾಸ್ತಿ 4x4 ವೀಲೇ ಬರೋದು. ಜೀಪು, ಪಜೇರೋ, ಫಾರ್ಚುನರ್, ಬೊಲೆರೋ ಆ ಥರ ಗಾಡಿಗಳು. ಯಾವುದಕ್ಕೆ ಒಳ್ಳೆ ಗ್ರೌಂಡ್ ಕ್ಲಿಯರೆನ್ಸ್ ಉಂಟು ಆ ಗಾಡಿ ಇಲ್ಲಿ ಆರಾಮ್ಸೆ ಬರ್ತದೆ. ಸೊ ಇದು ರೆಡ್ ಸಾಯಿಲ್ ಆಗಿರೋದ್ರಿಂದ ಸಡನ್ನಾಗಿ ಬ್ರೇಕ್ ಹಾಕ್ಲಿಕ್ಕೆ ಆಗೋದಿಲ್ಲ, ಸ್ಕಿಡ್ ಆಗ್ತದೆ ಗಾಡಿ. ಸೊ ಒಂದು ಒಳ್ಳೆ ರೂಟ್ ಅಂತ ಹೇಳ್ಬೋದು. ನೋಡಿ ಇದೆಲ್ಲ ಕಂಪ್ಲೀಟ್ ಆಫ್ ರೋಡ್. ಸೊ ಇಲ್ಲಿ ಎಲ್ಲ ಕಾರ್ ಬರುವಂಥ ಚಾನ್ಸಸ್ ಇಲ್ಲ, ಜಾಸ್ತಿಯಾಗಿ 2 ವೀಲರೇ ಬರ್ತಾ ಇದೆ ಆಗದಿಂದ. ಸ್ಕಿಡ್ ಆಗ್ತದೆ ಟಯರ್, ಅಂದರೆ ಕಲ್ಲು ಉಂಟಲ್ಲ. ಮಳೆಗಾಲಕ್ಕೆ ಈ ರೋಡ್ ಜೋರು ಮಳೆ ಬಂತಂತ ಹೇಳಿದರೆ ಈ ರೋಡಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಈಗ ಆಫ್ ರೋಡ್ ಗಾಡಿಯೇ ಬೇಕಾಗ್ಬೋದು, ಅಷ್ಟು ಕೆಸರಿರ್ತದೆ ಈ ರೋಡಲ್ಲಿ. ಹೈ ನೋಡಿ, ಇಲ್ಲೆಲ್ಲ ಕಾರ್ ಬರಲಿಕ್ಕಿಲ್ಲ. ನಾನು ಅಲ್ಲಿ ಈಗ ನಿಲ್ಲಿಸಿದೆಲ್ಲ, ಅಲ್ಲಿ ತನಕ ಕಾರ್ ಬಂದರೆ ಬರ್ತದೆ, ಇಲ್ಲೆಲ್ಲ ಬರಲಿಕ್ಕೆ ಚಾನ್ಸೇ ಇಲ್ಲ. ಆಲ್ಟೋ ಮತ್ತು ಬೇರೆ ಗಾಡಿ ಅಂಥದ್ದು ಯಾವುದು ಬರಲಿಕ್ಕೆ ಚಾನ್ಸ್ ಇಲ್ಲ. ಮತ್ತು ತುಂಬ ಸ್ಕಿಡ್ ಆಗ್ತದೆ ಇಲ್ಲಿ. ಅಲ್ಲಿ ಒಬ್ಬರು ಗಾಡಿಯಲ್ಲಿ ಬಿದ್ದರೂ ಕೂಡ ತುಂಬ ಲೀಚ್ ಉಂಟು. ಮತ್ತು ಓ ಮುಂದೆ ವ್ಯೂ ನೋಡಿ, ನೋಡಿ, ವಾವ್ ಮ್ಯಾನ್. ದೊಡ್ಡ ಜನರಾಗಿ ಆ ಕಡೆಯಿಂದ ಬಂದೆ, ನೋಡೋಕಲ್ಲಿ ದಾರಿ ಇಲ್ಲ. ವೇವ್ ನೋಡಿ, ವಾವ್. ವಾಪಸ್ ಸರಿಯಾದ ರೋಡ್ ಬಂತು. ಮೋಸ್ಟ್ಲಿ ಜೀಪ್ ಬರಬೇಕು, ಜೀಪ್ ಅವರಿಗೆ ಬಿಸ್ನೆಸ್ ಬೇಕಂತಲೇ ಈ ಥರ ಮಾಡಿರಬಹುದು, ಯಾರಿಗೊತ್ತು. ಮಧ್ಯದಲ್ಲಿ ರೋಡನ್ನು ಹಾಳು ಮಾಡಿ ಆ ಕಡೆ ಈ ಕಡೆ ಸರಿ ರೋಡ್ ಉಂಟು. ವೇ ಟು ಕೂಡ್ಲು ಫಾಲ್ಸ್ ಈ ಕಡೆ. ಸೊ ಕೂಡ್ಲು ಫಾಲ್ಸ್ ಬಂತು. ಇನ್ನೊಂದು ನೋಡಿ ಅಲ್ಲೇ ಪಾರ್ಕಿಂಗ್ ಏರಿಯಾ. ಸೊ ಪಾರ್ಕಿಂಗ್ ಮಾಡಿ ಆಲ್ರೆಡಿ 9:30 ಹೊತ್ತಿಗೆ ಇಷ್ಟು ಗಾಡಿ ಉಂಟು, ಮೂರು ಗಾಡಿ ಮತ್ತು 2 ವೀಲರ್ ಎಷ್ಟೋ ಉಂಟು. ನಾನು ನೋಡಿದ ಹಾಗೆ
8 ಟೂ ವೀಲರ್ ಹೋಯಿತು, 4 ಗಾಡಿ ಉಂಟು. ಸೊ ಇದು ನೋಡಿ, ಇದುವೇ ಕೂಡ್ಲು ತೀರ್ಥ ಫಾಲ್ಸಿಗೆ ಹೋಗುವಂಥ ದಾರಿ. ಈ ಕಡೆಯಿಂದ ಇನ್ನೂ 2 ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ನೀವು ಕಾರ್ ಅಥವಾ ಬೈಕಲ್ಲಿ ಬಂದರೆ, ನಾನು ಕಾರ್ ಹೇಳಿದೆ, ಕಾರ್ ಬರ್ತದೆ ಕೆಲವು, ಮತ್ತು ಕಾರ್ ಮತ್ತು ಬೈಕಲ್ಲಿ ಬಂದರೆ ಇಲ್ಲಿ ಪಾರ್ಕಿಂಗ್ ಮಾಡಿ ಮುಂದೆಗಡೆ ಹೋಗಬೇಕಾಗ್ತದೆ. ಸೊ ಬನ್ನಿ, ಹಾಗಿದ್ದರೆ ಇನ್ನೇನಿದ್ರು ಕೂಡ್ಲು ತೀರ್ಥ ಫಾಲ್ಸ್ ಕಡೆ ಹೋಗಿ. ಕೂಡ್ಲು ತೀರ್ಥ ಫಾಲ್ಸ್ನ ಸಪ್ರೇಟ್ ವ್ಲಾಗ್ ಕೂಡ ಮಾಡ್ತೇನೆ. ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಿ ಯು, ಟೇಕ್ ಕೇರ್, ಬಾಯ್ ಬಾಯ್, ಲೆಟ್ಸ್ ಗೋ. Same. I am also CEO. Oh, which one?